ಅಲ್ಲ ನಿನ್ನ ತಚಾರ ಮಾಡೋ ಬಡ್ಡಿ ಮಗನ್ಯಾರ ಅಗ್ಸ ನಿನ್ನಲ್ಲ ಜಕ್ಕೆ ಸೊಸು ಕಾಣಲ್ಲ ನಿನ್ನ ಚಾರ ಮಾಡೋ ಬಡ್ಡಿ ಮಗನ್ಯಾರ ನಿತ್ಯವು ಬಟ್ಟೆಗಳನ್ನ ಕತ್ತೆ ಮೇಲೆ ಒತ್ತು ತಂದು ನಿತ್ಯವು ಬಟ್ಟೆಗಳನ್ನ ಕತ್ತೆ ಮೇಲೆ ಒತ್ತು ತಂದು ಜನರಿಗೆಲ್ಲ ಸುದ್ದವ ಮಾಡವ ನೀನು ಜನರಿಗೆಲ್ಲ ಸುದ್ದವ ಮಾಡವ ನೀನು ಅಗ್ಸ ನಿನ್ನಲ್ಲ ಜಕ್ಕೆ ಸೊಸು ಕಾಣಲ್ಲ ನಿನ್ನ ತಚಾರ ಅದಿದೇಕೆ ನಾನು ಕಣೋ ರಾಮಕೃಷ್ಣ ಇನ್ನು ಹಾಗೆ ಅಗಸ ಅಗಸ್ನ ಮನುಷ್ಯ ಅಯ್ಯಯ್ಯೋ ಬರೀ ತಲೆಯಲ್ಲೋ ನಿಂಗ ಅದು ಇಲ್ವಲ್ಲೋ ಮೈಯಲ್ಲೈತೆ ಅಳ್ಳದಾಗೆ ಸಾಯಕ್ ಮುಂಚೆ ಮೈನ ಅಳ್ಳದಾಗಿ ಇಟ್ಕೊಂಡ್ಬಿಟ್ಟ ಅಯ್ಯೋ ಮಂಕೆ ಇದು ಚಿಕಿತ್ಸೆ ಕಣೋ ನಾನು ಮೂಟೆ ಹೊತ್ತು ಹೊತ್ತು ಬೆನ್ನು ನೆಲ ತನಕ ಬಗ್ಗಿ ಗುಣಾಗಿತ್ತು ಈಗ ಹಳ್ಳ ತೋಡಿ ಮೈನ ಇಡೀ ದಿನ ಎಲ್ಲ ಭೂಮಿ ತಾಯಿ ಮಡ್ಲಲ್ಲಿಟ್ರೆ ಗುಣ ನೆಟ್ಟಗಾಗತ್ತೆ ಅಂತ ನಮ್ಮ ಅಜ್ಜಿ ಹೇಳಿದ್ಲು ಎಲ್ಲ ನಿನ್ನ ಹೊರಗೆ ಬಂದ್ರೆ ತಾನೇ ಗೊತ್ತಾಗೋದು ನೋಡವ ತೆಗಿ ಮಣ್ಣು ನೋಡವ ಗುರೇ ಇಲ್ಲ ಈ ಚಿಕಿತ್ಸೆ ನಾನು ಮೊದಲೇ ತಿಳಿಲಿಲ್ವಲ್ಲ ಸ್ವಾಮಿ ಸ್ವಾಮಿ ನನ್ನ ಗೂನು ನನ್ನ ಹೆಂಡತಿಗೂನು ನನ್ನ ಮಗಿಗೂನು ಅದಕ್ಕೇನಂತೆ ನೀವು ಹೀಗೇನೆ ಹಳ್ಳ ತೋಡಿ ಎಲ್ಲಾರು ನಿಂತ್ಕೊಂಡ್ಬಿಡಿ ಸ್ವಾಮಿ ಸ್ವಾಮಿ ನಿಮ್ಮ ಪಾದ ನಾನು ಹಳ್ಳದಾಗಿರ್ತೀನಿ ಓದಿ ಇವತ್ತು ಮಣ್ಣು ಮುಚ್ತೀರಾ ಓ ಜಗನ್ ಮಾತೆ ಹೇಳದ ಹಾಗೆ ಆಗ್ಲಿ ಹುಮ್ಮುಕು ಶಿವನೇ ಜಗದಮ್ಮ ಜಗದಮ್ಮ ನಿಂತ್ಕೋ ನಿಂತ್ಕೋ ಹಾಕಿ ಮೈದ ಹಾಕಿ ಹಾಕಿ ಮಂಕೆ ನಿದ್ರೆ ಮಾಡ್ಬಿಟ್ಟಿಯಾ ಯಾರಾದ್ರೂ ನೋಡ್ದೆ ಎಡವಿ ಬಿಟ್ಟಾರು ಎಲ್ಲಾನ ಉಂಟ ನಾನ ನಿದ್ರೆ ಮಾಡ್ತೀನಿ ರಾತ್ರಿಯೆಲ್ಲ ಎಚ್ಚರವಾಗಿ ಇರ್ತೀನಿ ಬೆನ್ನ ನೆಟ್ಟು ಮಾಡ್ಕೊಂಡು ಮನಗೋಗಿ ನನ್ನ ಹೆಂಡತಿ ತಾವು ಬರ್ಲ ಬುಳ್ಬುಳ ಅಂತ ಐತೆ ಗೂನು ಕರೆಕ್ಟ್ ಆಯ್ತೋ ಏನೋ ಕರಗಲಿ ಅಗ್ಸ ನಿನ್ನಲ್ಲ ಜಕ್ಕೆ ಸಕ್ಸಕಲ್ಲ ನಿನ್ನ ಥಾಚೋರು ಮಾಡೋ ಬಡ್ಡಿ ಮಗನ್ ಯಾರಲ್ಲ ಅಗ್ಸ ನಿನ್ನಲ್ಲ ಜಕ್ಕೆ ಸಕ್ಸಕಲ್ಲ ನಿನ್ನ ಥಾಚಾರ ಮಾಡೋ ಬಡ್ಡಿ ಮಗನ್ ಯಾರ ಏ ಅಜ್ಜ ಯಾಕೋ ಇಲ್ಲಿದ್ಯಾ ನನ್ನ ಇಷ್ಟ ಇಲ್ಲಿದ್ ಮನುಷ್ಯ ಏನಾದ ಅವನು ಗೂನ್ ಸರ್ವ ಆಯ್ತು ಹೊರಟಾದ ಗುನು ಓ ಗುನ ಹೌದು ಅವನೇ ಹೇಳಿದ್ದು ಈ ಹಳದ ನಿಂತ್ಕೊಂಡು ಮಣ್ಣು ಮುಚ್ಕೊಂಡ್ರೆ ಗೂನೆಲ್ಲ ಕರಗೋಯ್ತದೆ ಅಂತ ನಿದ್ದೆ ಮಾಡಿದ್ರು ಸೊನ್ನೆ ಮಣ್ಣ ಮಣ್ಣು ತೆಗಿ ಮಾಡ್ರಯ್ಯ ಗೂನು ಕರೆಕ್ಟ್ ಆಯ್ತಾ ಕಣ್ರಯ್ಯ ಮುಚ್ಚ ಬಾಯ್ ಈ ವಿಚಾರ ಯಾರಿಗಾರ ತಿಳಿಸಿದ್ರೆ ಚರ್ಮ ಸುಲಿದು ಬಿಡ್ತೀನಿ ಯಾಕೋ ನನ್ ಗೂನ್ ಸರಿ ಹೋಗ್ಬೇಕಾದ್ರೆ ರಾಜರ ಅಪ್ಪಣೆ ಬೇಕಾ ಅವರ ಅಪ್ಪಣೆನ ನನ್ ಗೂನು ಬಂತ ಸಾಕು ನಿಲ್ಸ ನಿನ್ ಪ್ರಲಾಪ ನನ್ ಗೂನು ನಿನ್ನ ಅಜ್ಜ ಐತೆ ಮಳ್ಳೆ ಹಾಕಲು ಬಾಯ್ ಮುಚ್ಚ ಎಲ್ಲಿ ಮುಚ್ಚ ಯಾಕೆ ಮುಚ್ಚ ಮಳೆ ಮುಚ್ಚ ಬರಿಕಲ್ಲ ನನ್ ಗೂನು